ಚಿದಾನಂದ ಬಸಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಅಂಕಲಿ ಗ್ರಾಮದ ಸುಪುತ್ರ ಮಲ್ಲಿಕಾರ್ಜುನ ಕೋರೆ ಅವರ 58ನೇ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಅಂಕಲಿಯ ಅನುಭವ ಮಂಟಪದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬೆಳಿಗ್ಗೆ ಅವರಿಂದ ಗಿಡಗಳನ್ನು ನೆಡಲಾಯಿತು ಮತ್ತು ಸರ್ಕಾರಿ ಪ್ರಾಥಮಿಕ ಮರಾಠಿ ಕನ್ನಡ ಮತ್ತು ಉರ್ದು ಶಾಲೆಗಳ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಅಂಕಲಿಯ ಶಿವಾಲಯ ಅನುಭವ ಮಂಟಪದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಗಣ್ಯರು ಶುಭಾಶಯ ಕೋರಿದರು. ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎಲ್ಲ ನಿರ್ದೇಶಕರು, ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ನೌಕರರು, ನಿರ್ದೇಶಕರು, ಗ್ರಾಮದ ವಿವಿಧ ಸಂಘಗಳ ಪದಾಧಿಕಾರಿಗಳು, ರಾಜಕೀಯ, ಶೈಕ್ಷಣಿಕ, ಸಹಕಾರಿ ಕ್ಷೇತ್ರದ ಗಣ್ಯರು ಭೇಟಿಯಾಗಿ ಅಭಿನಂದಿಸಿದರು. ಯಾವುದೂ ಒಂದು ಕಾರಣದಿಂದ ಜನತೆಯಲ್ಲಿ ಅದು ತನ್ನನ್ನು ತಾನು ಈ ಭಾಗದಲ್ಲಿ ಬೆಳಗಾವಿ ಜಿಲ್ಲೆ ಉತ್ತರ ಕರ್ನಾಟಕದಲ್ಲಿ ಒಂದು ಉತ್ತರವಾಗಿ ಅವರ ಕುಟುಂಬದಲ್ಲಿ ಮಲ್ಲಿಕಾರ್ಜುನ ಅವರಿಗೆ ಅವರು ಇನ್ನೂ ಅದರ ಕೊನೆ ಮಾಡಿದ ಕಾರ್ಯವನ್ನು ಮುಂದುವರೆಸಿ ಬರಬೇಕು. ಅಲ್ಲಿ ನಾವೆಲ್ಲ ಅಭಿಮಾನಿಗಳು ಅವ್ರ ಜೊತೆ ಇದ್ದೀವಿ. ಇನ್ನೂ ಹೆಚ್ಚಿನ ಉತ್ತೇಜನ ಮಾಡಿದ್ವಿ ಅವ್ರ ಅಭಿಮಾನದ ತಪ್ಪತ್ತು ಐತಿಹ್ಯಗಳೆಲ್ಲ ಕೊಡ್ಲಿ. ರೈತರು, ಸಕ್ಕರೆ ಕಾರ್ಮಿಕರು ಎಲ್ಲರೂ ಕಾರ್ಮಿಕರು ಅಪರೂಪದ ಸಮಾರಂಭ ಅಂತ ನಾನು ಮೊದಲೇ ಹೇಳಿದೆ. ಯಾಕಂತ ಅಂದ್ರೆ ಶ್ರೀ ಮಲ್ಲಿಕಾರ್ಜುನ ಕೋರೆ ಅವರು ನಾವೆಲ್ಲ ಅವನ ಪ್ರೀತಿಯಿಂದ ಮರುವಣ್ಣ ಅಂತೇಳಿ ನಮ್ಮ ಕಾರ್ಖಾನೆ ಅವರ ವ್ಯಕ್ತಿತ್ವ ಬಗ್ಗೆ ಎರಡು ಮಾತು ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ಹೇಳಿ ಯಾರ ಪ್ರಕಾರ ಬಿಡೆ ಪ್ರಕಾರ ಸನ್ನಾಬಿಡೆ ಸನ್ನಾವ ಇಲ್ಲ ನಾ ಅಡಾಂಗನು ಇದ ಪೊಸಿಷನ್ ಬೇಕು ಸನ್ನಾಗನು ಅದ ಪೊಸಿಷನ್ ಬೇಕು ಅಂತ ಸವಾಲ ಅಲ್ಲ. ಎಲ್ಲರೂ ಕೂಡ ಮ್ಯಾಚ್ ಆಗೋ ಸವಾಲ ಇದ್ದಾರೆ. ಮತ್ತೆ ಎಲ್ಲರಿಗೂ ಮಲ್ಲಿ ಮಲ್ಲ ಕೂಡ ಅಂದ್ರೆ ಅತಿ ಈ ಭಾಗದ ಪರಿಚಯಸ್ಥ ಹೆಸರಿಗೆ ಆ ಪ್ರಕಾರ ಸಮಾಜ ಸೇವಾ ಅಲ್ಲಿ ಸರ್ಕಾರಿ ನಗರ ಸೇವಾ ಸಾಕಷ್ಟು ಮಾಡ್ಕೊಂಡು ಬಂದರು. ಪ್ರಭಾಕರ ನಮ್ಮ ನೇತೃತ್ವದ ನಾವೆಲ್ಲರೂ ಕೂಡಿ ಸರ್ಕಾರಿ ರಂಗದಾಗ ಅತಿ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡ್ಕೊಂಡು ಬಂದೆವು. ಆದ ದೃಶ್ಯ ಎಲ್ಲರಿಗೂ ಪರಿಚಯ ಇದೆ. ಅದಕ್ಕೆ ಇನ್ನು ಮುಂದಿನ ನಿರ್ಮಾಣ ಇದಕ್ಕೆ ಹೆಚ್ಚಿನ ಸ್ಥಾನಮಾನ ಇದಕ್ಕೆ ಹೆಚ್ಚಿನ ಇಲ್ಲ ಒಂದು ಏನಪ್ಪ ಅಂದ್ರೆ ಈ ಭಾಗದ ಜನರ ಅನಿಸಿಕೆ ಓರೇ ಬಂದು ಸರ್ಕಾರಿನಾಗ ಎಮ್ ಎಲ್ ಎ ಎಂ ಪಿ ಮಂತ್ರಿ ಆಗಬೇಕು ಅನ್ನೋದು ಈ ಗ್ರಾಮ ಭಾಗದ ಸುತ್ತಮುತ್ತಲಿನ ಗ್ರಾಮದಾಗ ಜನರ ಅನಿಸಿಕೆ ಐತಿ. ಅದಕ್ಕೆ ಮಂದು ಕೋಣೆ ಅವರ ಬರೀ ಎಟ್ಕೊಂಡು ನಿಲ್ಬಾರ್ದು. ಎಮ್ ಎಲ್ ಎ ಎಂ ಪಿ ಅಲ್ಲಿ ನಿಲ್ಲಬೇಕು. ಯಾವುದೇ ಪಕ್ಷಗಳೇ ನಿಂತ ಆಶೀರ್ವಾದ ಈ ಗ್ರಾಮದ ಸೇವಾ ಮಾಡಕ ದೇವರ ಐಶ್ ಆರೋಗ್ಯ ಎಂತ ಕೊಟ್ಟ ಇಲ್ಲ ಸಂಪತ್ತು ಎಂತ ಕೊಟ್ಟ ಆ ದೇವರದೇ ಪ್ರಾರ್ಥನೆ ನಾವು ನೀವು ಮಾಡೋದು. ಈ ಸಂದರ್ಭದಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ ಕೋರೆ ಶುಭ ಹಾರೈಸಿದ ಎಲ್ಲ ಅಭಿಮಾನಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ಅದೇ ಪ್ರಕಾರ ನನ್ನ ತಾಯಿಯವರು ನನ್ನ ಮಿತ್ರರು ಯಾವಾಗಲೂ ಜೊತೆಗಿರ್ತಾರೆ. ಅವರಿಗೆಲ್ಲರಿಗೂ ನಾನು ಕಾಲ್ ತೆಗಿತಾ ಇದ್ದೆ ಸ್ಫೂರ್ತಿ ಕೊಡ್ತಿರ್ತಾರೆ ಅವರು ಅವರು ಅಣ್ಣ ಇದು ಮಾಡಬೇಕು ಅನ್ನೋ ಅರ್ಥ ಮಾಡಿದ್ದಾರೆ. ಆದರೂ ಅದೇ ಥರ ಎಲ್ಲ ಗ್ರಾಮದ ಹಾಗೂ ನನ್ನ ಹಳ್ಳಿ ಗ್ರಾಮದ ಎಲ್ಲ ಅಭಿಮಾನಿ ಮಿತ್ರರೇ ಇವತ್ತಿನ ದಿವಸ ನನಗೆ ಭಾಳ ಸಂತೋಷ ಅನಿಸ್ತದೆ. ನೀವು ನಮ್ಮ ಕುಟುಂಬದ ಮೇಲೆ ಹಾಗೂ ನಮ್ಮ ಹಿರಿಯರಾದ ಸನ್ಮಾನ್ಯ ಪ್ರಮುಖರ ಕೋರೆಯವರಾಗಲಿ ಅಮಿತ್ ಕೋರೆಯವರಾಗಲಿ ನಾನು ಸೇರ್ಕೊಂಡು ನಮ್ಮ ಮೇಲೆ ಅತ್ಯಂತ ಅಭಿಮಾನ ನಮಗೆ ಮತ್ತೊಮ್ಮೆ ನನ್ನ ಪೂರ್ವ ಧನ್ಯವಾದಗಳನ್ನು ಹೇಳುತ್ತಾ ಮತ್ತು ನನ್ನ 50ಕ್ಕೆ ಹುಡುಗಪ್ಪ ಆಚಾರ್ಯರಿಗೆ ತಮ್ಮೆಲ್ಲ ಸಹಭಾಗಿಯಾಗಿ ಮತ್ತು ನನಗೆ ಆಶೀರ್ವಾದ ಮಾಡಲಿಕ್ಕೆ ಮತ್ತೊಮ್ಮೆ ಹೇಳಿ ನಮಸ್ಕಾರ.